ಇಂದಿನ ಮಧ್ಯರಾತ್ರಿಯಿಂದ ನಿಜವಾದ ಈ ಆರು ರಾಶಿಯವರಿಗೆ ಶನಿಯ ಸಂಪೂರ್ಣ ಅನುಗ್ರಹದ ಜೊತೆಗೆ ಗುರುಬಲ ದೊರೆಯುತ್ತಿದೆ. ಹಾಗಾದರೆ ಆ ಆರು ರಾಶಿಯವರು ಎಷ್ಟು ಅದೃಷ್ಟವಂತರು ಅಂತ ಸಂಪೂರ್ಣವಾಗಿ ನೋಡೋಣ. ಹಾಗೆಯೇ ಇಂದಿನ ಮಧ್ಯರಾತ್ರಿಯಿಂದ ಎಂದರೆ ನಾಳೆಯ ಬೆಳಗ್ಗೆಯಿಂದ ಎಷ್ಟು ಅದೃಷ್ಟ ಹಾಗೂ ಲಾಭಗಳು ಸಿಗುತ್ತದೆ ಈ ಆರು ರಾಶಿಯವರಿಗೆ ಎಂದು ನೋಡೋಣ. ಅದಕ್ಕೂ ಮುನ್ನ ನೀವು ಕೂಡ ಶನಿಯನ್ನು ನಂಬುವುದಾದರೆ ಶನಿದೇವರಿಗೆ ಒಂದು ಲೈಕ್ ಕೊಡಿ. ಅದಾದ ಮೇಲೆ ವೀಕ್ಷಕರೇ, ನಿಮ್ಮ ಜೀವನದಲ್ಲಿ ಏನೇ ಸಮಸ್ಯೆ ಇದ್ರೂ ಕೂಡ ಡಿಸ್ಪ್ಲೇ ಆಗುತ್ತಿರುವ ಗುರುಜಿ ನಂಬರ್ಗೆ ಕಾಲ್ ಮಾಡಿ ಶಾಶ್ವತ ಪರಿಹಾರ ಮಾಡಿಕೊಳ್ಳಿ. ಹೌದು ವೀಕ್ಷಕರೇ, ಇಂದಿನ ಮಧ್ಯರಾತ್ರಿಯಿಂದ ಎಂದರೆ ನಾಳೆ ಬೆಳಿಗ್ಗೆಯಿಂದ ನೀವು ಸಾಕಷ್ಟು ಧನಲಾಭವನ್ನು ನೋಡುತ್ತೀರಾ. ಹಾಗೆ ಚಿನ್ನ ಕೊಳ್ಳುವ ಯೋಗ ಕೂಡ ನಿಮಗೆ ಕೂಡಿ ಬಂದಿತ್ತು. ನೀವು ಹೆಚ್ಚಾಗಿ ಧನಲಾಭವನ್ನು ಪಡೆಯುವ ಸಾಧ್ಯತೆ ಇದೆ. ವಿವಿಧ ಮೂಲದಿಂದ ಹಣವು ನಿಮಗೆ ಆದಾಯದ ರೂಪದಲ್ಲಿ ಬರುತ್ತದೆ. ಅದಲ್ಲದೆ ನೀವು ಮಾಡುವ ಹೂಡಿಕೆಯನ್ನು ಸರಿಯಾದ ರೀತಿಯಲ್ಲಿ ಮಾಡಬೇಕು. ಆಗ ಮಾತ್ರ ನಿಮ್ಮ ಸಾಲವು ನಿವಾರಣೆಯಾಗುವ ಸಾಧ್ಯತೆ ಇದೆ. ದಂಪತಿಗಳಿಗೆ ನಾಳೆ ಒಳ್ಳೆ ವಿಶೇಷವಾದ ದಿನವಾಗಿದೆ. ನೀವು ನಾಳೆಯ ದಿನದಂದು ಶನಿ ಮತ್ತು ಆಂಜನೇಯ ಸ್ವಾಮಿ ದೇವರಿಗೆ ನೀವು ನಮಸ್ಕಾರವನ್ನು ಮಾಡಿದರೆ ನಿಮ್ಮ ಜೀವನದಲ್ಲಿ ಸಾಕಷ್ಟು ಧನಲಾಭವನ್ನೇ ನೋಡುತ್ತೀರಾ. ಶುಭ ಸುದ್ದಿ ನಿಮಗೆ ಹೆಚ್ಚಾಗಿ ಕೇಳಿ ಬರುತ್ತಿದೆ. ಹಾಗೆ ಅದೃಷ್ಟ ಎನ್ನುವುದು ನಿಮ್ಮನ್ನು ಬಿಟ್ಟು ಹೋಗಲು ಸಾಧ್ಯವೇ ಇಲ್ಲ. ಯಾಕೆಂದರೆ ರಾಶಿ ಮಂಡಲದಲ್ಲಿ ನಿಮ್ಮ ರಾಶಿಯಲ್ಲಿ ಹೆಚ್ಚಾಗಿ ಒಳ್ಳೆಯ ಸ್ಥಾನಗಳು ಕರೆಕ್ಟಾಗಿ ಇದೆ. ಗುರು ನಿಮ್ಮ ರಾಶಿ ಬಲದಲ್ಲಿ ಸರಿಯಾದ ಜಾಗದಲ್ಲಿ ಇರುವುದರಿಂದ ನಿಮಗೆ ಸಾಕಷ್ಟು ಒಳಿತಾಗುವ ಸಾಧ್ಯತೆ ಇದೆ. ನಿಮ್ಮ ತಂದೆ ತಾಯಿಯ ಆಶೀರ್ವಾದವನ್ನು ಪಡೆದುಕೊಂಡು ನೀವು ಕೆಲಸವನ್ನು ಮುನ್ನಡೆಸಿದರೆ ನಿಮ್ಮ ಜೀವನವೇ ಬದಲಾಗುತ್ತದೆ. ಹಾಗೆ ಸಾಕಷ್ಟು ಲಾಭವನ್ನು ಹೆಚ್ಚಾಗಿ ಪಡೆಯಲಿದ್ದೀರಾ. ನೋಡಿದ್ರಲ್ಲ ವೀಕ್ಷಕರೇ, ಯಾವ್ಯಾವ ಅದೃಷ್ಟವಂತ ರಾಶಿಗಳು ಎಂದರೆ ವೃಷಭ ರಾಶಿ, ಕರ್ಕಾಟಕ ರಾಶಿ, ಸಿಂಹ ರಾಶಿ, ಕನ್ಯಾ ರಾಶಿ, ಮೀನ ರಾಶಿ ಮತ್ತು ಕೊನೆಯದಾಗಿ ಮಕರ ರಾಶಿ. ಈ ವಿಡಿಯೋದಲ್ಲಿ ನಿಮ್ಮ ರಾಶಿ ಇದ್ದರೂ ಹಾಗೂ ಇಲ್ಲದಿದ್ದರೂ ಶನಿದೇವರ ಬಗ್ಗೆ ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮಾಡಿ. ಹಾಗೆ ಈ ವಿಡಿಯೋ ನೋಡುತ್ತಿರುವ ಎಲ್ಲರಿಗೂ ಕೂಡ ಧನ್ಯವಾದಗಳು.